ದಿನಮೂರು ಮುರಿಯುವುದರೊಳಗಾಗಿ ಈ ಪೃಥ್ವಿ ನಿರ್ಮಾಣವ ಪೃಥ್ವಿ. ಏನವಮಾನಂ ಏನೂರು ಭಂಗಂ. ಇನ್ನು ಈ ಪೃಥ್ವಿ ನಿಷ್ಪಾಂಡವ ಪೃಥ್ವಿ. ಕೌರವೇಂದ್ರ, ಕೌರವೇಂದ್ರ, ನೀನು ಕನಸಿನಲ್ಲಿ ಕಾಣುತ್ತಿದ್ದ ನಿಷ್ಪಾಂಡವ ಪೃಥ್ವಿಯನ್ನು ನೋಡು ನನಸಿನಲ್ಲಿ. ನಿಷ್ಪಾಂಡವ ಪೃಥ್ವಿ. ಕೌರವೇಂದ್ರ, ಪುತ್ರ, ಎಲ್ಲಿ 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 ಆ ತಲೆಗಳು? ಇದು ಇಲ್ಲಿ. ನಿಷ್ಪಾಂಡವ ಪೃಥ್ವಿ, ನಿಷ್ಪಾಂಡವ. ಅಯ್ಯೋ, ಕೃಷ್ಣ ನೆನೆದ ಬಲಿಗಳೆಲ್ಲರೂ ಭೂಮಿಯಲ್ಲಿ. ಓ ಅಶ್ವತ್ಥಾಮನ್, ಇವು ಪಾಂಡವರ ತಲೆಗಳಲ್ಲ, ದ್ರೌಪದಿಯ ಹೊಟ್ಟೆಯಿಂದ ಹುಟ್ಟಿದ ಉಪ ಪಾಂಡವರ ತಲೆಗಳು. ಬಾಲ ಹತ್ಯೆಯ ದೋಷಕ್ಕೆ ಗುರಿಯಾದ ಎಲವೋ ದ್ರೋಹಿ. ಏನು ಇವು ಪಾಂಡವರ ತಲೆಗಳಲ್ಲವೇ? ದ್ರೌಪದಿಯ ಹೊಟ್ಟೆಯಿಂದ ಹುಟ್ಟಿದ ಉಪ ಪಾಂಡವರ ತಲೆಗಳೇ? ಅಯ್ಯೋಯ್ಯೋ, ಉಪ ಪಾಂಡವರ ತಲೆಗಳು. ಅಯ್ಯೋ, ಶಿಶು ಹತ್ಯೆಗೈದು ಬಿಟ್ಟಿನಲ್ಲ ನಾನೆಂತಹ ಪಾಪಿ. ಘೋರ ಹತ್ಯೆ ಮಾಡಿಬಿಟ್ಟೆ, ಶಿಶು ಹತ್ಯೆಗೈದು ಬಿಟ್ಟೆ. ಅಯ್ಯೋ ಅಯ್ಯೋ ಅಯ್ಯೋ, ನಾನು ಪಾಪಿ, ನಾನು ಪಾಪಿ, ನಾನು ಪಾಪಿ. ಶಿಶು ಹತ್ಯೆಗೈದ ಮಹಾಪಾಪಿ. ಅಯ್ಯೋ, ತನು ತತ್ತರಿಸುತ್ತಿದೆ, ಬಾಳು ಬೀರಿ ನಡೆಯುತ್ತಿದೆ. ನಿನ್ನನ್ನು ಹೊರಲು ಪುಂದವ ನರಕದಿಂದ ದೂರಾಗಲಿಲ್ಲ. ಏನಾತ್ಮನಿ ಶೋಕ ಸಂತಾಪಗಳ ಕಿಡಿಗಿಡಿದ ಸ್ವರವೇನು? ಕೇಳದೋ ಕೌಂತೆಯರ ಗುಡುಗು. ಮುಂದಿನ ಕೆಲಸದಲ್ಲಿ ತೊಡಗು. ಹೊರಡು ಹೊರಡು ಗುರುಪುತ್ರ. ತನುವಿನ ಋಣ ತೀರುತ್ತಿದೆ. ತಡ ಮಾಡದೆ ಕಳಿಸು ನನ್ನ ಭಾನುಮತಿಯನ್ನು. ದೊರೆ ದೊರೆ, ಭಾನುಮತಿಯ ಕಬರುತಿಯರು ಹೊತ್ತುವುದಿನ್ನು ದುಃಖದ ಕಿಚ್ಚು. ಶೋಕ ವಿಹರನ ಸಂತೈಸುತ್ತಿರೆ ನಾನು ಗದ್ಗದಿತನಾಗಿ ಅವಳು ಮುಕ್ಕಿ ಬರುವುದು, ಅವಳು ಮುಕ್ಕಿ ಬರುವುದು. ಕಣ್ಣೀರು ಹರಿದಾಗಲೇ ದುಃಖಿತರೆದೆಗೆ ಸ್ವಲ್ಪ ಶಾಂತಿ. ವಿಚಾರವೇನು ದ್ರೋಣಿ? ಶುಷ್ಕ ತತ್ವ ತರವಲ್ಲ ಸುಡುಗಾಡಿನಲ್ಲಿ, ಆದರೂ ಆನಂದವೆನಗೆ ತತ್ವದಲ್ಲಿ. ಸುಡುಗಾಡಿನಲ್ಲಿ ಬೆಂದುರಿದು ಭಸ್ಮವಾಗಿ ಬೀಳುವ ಬೂದಿ ಕೈವಲ್ಯಕ್ಕೆ ರಾಜಬೀದಿ. ಓ ತತ್ವಜ್ಞಾನಿ ಕೌರವೇಂದ್ರ, ಮಧುರ ವಿದ್ಯೆಯಿಂದ ಮೆತ್ತಿದ ಕನಸೆಷ್ಟು ಕುರುಡು ಮಾಡಿರುವುದು ಜನ ಜಗತ್ತನ್ನು. ಹುರುಳಿಲ್ಲ, ಹೊರಡು ಗುರುಪುತ್ರ. ಆಗ ಈ ಭೂಮಿಯೊಳಗೆ ನಿನಗೆ ಕಾಣಿಸಿಕೊಳ್ಳುವೆ ಚಿರಂಜೀವಿ. ಕೌರವೇಂದ್ರ,
ಗೌರವೇಂದ್ರ, ಹೋಗಿ ಬಾ, ಹೋಗಿ ಬಾ. ನಮಸ್ತೆ, ನಮಸ್ತೆ. ಓ ಸ್ವಸ್ತಿ ರಾಜನೇ. ಗೌರವೇಂದ್ರ, ನಿಜ ಸಾರ್ವಭೌಮ ನೀ ನನಗೆ. ಮುಂಬರುವ ಯುಗದಲ್ಲಿ ನಿನ್ನ ಜೀವನ ಚಿತ್ರವನ್ನು ಚಿತ್ರಿಸಲಿರುವ ಕವಿಗಳಿಗೆ ಕಾಲ ಕಾಲಕ್ಕೆ ಕಾಣಿಸಿಕೊಂಡು ಕಥಿಸುವೆ ನಿನ್ನ ಸಚ್ಚರಿತೆಯ ಚಿತ್ರ. ಚಂದ್ರ ಸೂರ್ಯರಿರುವ ಪರ್ಯಂತ, ಚಂದ್ರ ಸೂರ್ಯರಿರುವ ಪರ್ಯಂತ, ಚಂದ್ರ ಸೂರ್ಯರಿರುವ ಪರ್ಯಂತ. ಚಂದ್ರ ಸೂರ್ಯರಿರುವ ಪರ್ಯಂತ, ಚಂದ್ರ ಸೂರ್ಯರಿರುವ ಪರ್ಯಂತ. ಕಾಂತ, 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 ಕಾಂತ. ಅಯ್ಯೋ, ಮಹಾಗದ ಯುದ್ಧ ಪ್ರವೀಣನಾದ ನಿನಗೆ ಇದೆಂತಹ ದುರ್ಗತಿ. ಭಾನುಮತಿ, ನಾನು ಮಹಾಗದಾ ಯುದ್ಧ ಪ್ರವೀಣನೆಂಬುದು ಸತ್ಯವೇ. ಆದರೆ ಮಹಾಮೋಸದಿಂದ ನನ್ನ ತೊಡೆ ಮುರಿದ ಅವರು ಕೋದರ. ಭಾನುಮತಿ, ಭಾನು, ಭಾನು. ನೀನೇನು ಧರ್ಮದ್ರೋಹಿಯೋ, ಪ್ರಜಾಪೀಡಕನೋ, ಕೌಂತರಿಗೆ ಕಂಡಕನೋ? ನನಗಂತೂ ನೀನು ಹೃದಯೇಶ್ವರ, ಸರ್ವೇಶ್ವರ. ಧೃತರಾಷ್ಟ್ರ ದೊರೆ ದೂರಿದರೆಂದು, ತಾಯಿ ಗಾಂಧಾರಿ ಗೊಡಗುಟ್ಟುತ್ತಿದ್ದರೆಂದು, ಬಂಧುಗಳೆಲ್ಲ ಬಿದ್ದರೆಂದು, ಗಳ್ಳೆ ನಳಿಯದನೆಂದು ಒತ್ತೊತ್ತಿ ಬಂದ ದುಃಖದಲ್ಲಿ ನೀ ಸತ್ಯನನ್ನು ಕೊಂದೆಯೇನು ಕಾಂತ, ಕೊಂದೆಯೇನು? ಅಯ್ಯೋ, ಸಿಟ್ಟಾಗ ಬೇಡನಿಗೆ ಭಾನುಮತಿಯ ಭಾಗ್ಯವೇ ದಾತ. ಬದುಕಿದ ಬಾಧೆಗಿಂತಲೂ ಮರಣದ ಮೌನವೇ ಲೇಸು. ಈ ಭಾರತ ವರ್ಷವನ್ನು ಸುಡುಗಾಡು ಮಾಡಲೆಂದೇ ನನ್ನೆದೆಯ ಮಸಣ ಮಾಡಿದೆಯೋ? ಓ ಶಕುನಿ, ನಿನ್ನ ನುಡಿ ಕೇಳಿ ಕೆಟ್ಟನು ಕಾರವೇಶನು. ನಿನ್ನ ಸೋದರಳಿಯನನ್ನು ನೀನೇ ಸುಲಿದು ಕೊಂದೆಯಲ್ಲವೋ? ಓ ಶಕುನಿ, ನಿನ್ನಕ್ಕ ಗಾಂಧಾರಿಯೊಡನೆ ಗಾಂಧಾರದಿಂದ ಭಾರತಕ್ಕೆ ಬರುವಾಗ ನಿನ್ನ ಹೃದಯದಲ್ಲಿ ಸೇಡಿನ ಸೂರ್ಯ ನಡೆಯನ್ನಿಟ್ಟುಕೊಂಡೇ ಇಲ್ಲಿ ಕಾಲಿಟ್ಟಿದೆಯೇ? ಕಾಂತ, ಕಾಂತ, ಎಲ್ಲರೂ ನಿನಗೆ ವಂಚಿಸಿದರು, ಆದರೆ ನಾನು ನಿನಗೆ ವಂಚಿಸುವುದಿಲ್ಲ. ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನಾನು ನಿನ್ನನ್ನು ಕೂಡಿಕೊಳ್ಳುವೆ, ಅಗ್ನಿಯಲ್ಲಿ ದಗ್ಧಳಾಗಿ, ಅಗ್ನಿಯಲ್ಲಿ ದಗ್ಧಳಾಗಿ. ಕಾಂತ, ಕಾಂತ. ಅಂಧಕಾರವು ಆದಿತ್ಯನು ಅಂಬರದಲ್ಲಿ ಮುಳುಗಲು, ಬಾಡಿದವು ಅಂಬುಜಗಳು ಅಂಬುದಿಯಲಿ ಅರುಣ ಕಿರಣ ನಿಲ್ಲದಿರಲು, ಕಳವಳವು ಆವರಿಸಿತು ಅವನೀಶನು ಅಳಿಯಲು. ಅಂತರಂಗದ ಅರವಿಂದಗಳು ಬಾಡಿದವು ಪರಿಜನರುಳು, ಅರಿಯ
ಪದಘಾತ ಗದಾಘಾತಗಳಿಗೊಳಗಾದ ಸುಯೋಧನ ವಿಶ್ವವಂದಿತ ನೆನೆಸಿದ ಪಣಿರಾಜಕೇತನ ಅಭಿಮಾನಧನ. ನಿಪಾಂಡವ ಪೃಥ್ವಿ, ನಿಪಾಂಡವ ಪೃಥ್ವಿ. ಬಾಣ ಬಾಂಧಣಿಗೆ ಚಿಮ್ಮಿ ಭೂಮಿ ಕೆರಗಿ ಕಾರುತ್ತಿದೆ ಕಾಳಾನಳ ಕಿಚ್ಚನ್ನು ಕಿಚ್ಚು ಹೊತ್ತಿ ಬಿತ್ತರಿಸಲಿರುವುದು ಉತ್ತರೆಯ ಸುತ್ತಮುತ್ತ. ಕೆಲವೋ ಕೌಂತೆಯರೇ, ಮಾದ್ರಿಜರೇ, ಅಗ್ನಿಬಾಣದಿಂದ ಜಿರ್ರೆಂದು ಜಿಗುವ ಕಿಚ್ಚು ನುರಿಯನ್ನು ನಂದಿಸುವಂತಹ ನಿಪುಣರು ನಿಮ್ಮೊಳಿದ್ದುದಾದರೆ ಬನ್ನಿ, ನನ್ನ ಎದುರಿಗೆ ಬನ್ನಿ. ಅಯ್ಯೋ ಅವರೇ, ಅಮ್ಮ, ಅಮ್ಮ, ಅವರೇ, ಅಯ್ಯೋ, ಅವರೇ, ಅಮ್ಮ. ಎಲೆ ಉತ್ತರೆ, ನಿನ್ನ ಸುತ್ತಮುತ್ತಲೂ ಮತ್ತು ನಿನ್ನ ನೆತ್ತಿಯ ಮೇಲೆ ನನ್ನ ಬೆಂಗಿಣಿಯ ಅಗ್ನಿಲೀಲೆ. ಎಲ್ಲವೋ ಕೌಂತೆಯರೇ, ಮಾದ್ರಿಜರೇ, ಮುಖ ಓರೆ ಮಾಡಿಕೊಂಡು ಜಾರಿರುವಿರೆಲ್ಲಿಗೆ? ಕೌರವನನ್ನು ಕೊಂಡು ರಣಕಾಳಿಯ ಜಿವ್ಯಾಗ್ರದಲ್ಲಿ ನೀವು ಕಟ್ಟಿದ ಜೇಸಿರಿಯ ಪಟ್ಟ ಗಾಳಿ ಪಟ. ಎಲೆ ಉತ್ತರೆ, ಧನುರ್ವೇದವೇ ಶರಣೆಂದರು ಬೆಂಕಿಯ ಬಗ್ಗುಡಬಹುದು. ಸರ್ವಭಕ್ಷಕನಾದ ಅಗ್ನಿಗೆ ಅಂತಃಕರಣವಿಲ್ಲ, ಅಂತಃಕರಣವಿಲ್ಲ. ಗುರುಪುತ್ರನೇ, ಶುದ್ರರಲ್ಲಿ ಶುದ್ರತಮನಾರನು ನೀನಾದ ಗೆಲವೋ ರುತ್ಕೊಂಡದಲ್ಲಿ ಹತ್ತಿಸಿಕೊಂಡ ಸೇರಿನ ಕಿಚ್ಚನ್ನು. ಓ ಉನ್ಮತ್ತಳೆ, ಅಕ್ಷಯಬಾಣದ ಉಳಿಗೊಳ್ಳಿಗಳ ಜಾಲದಲ್ಲಿ ಬೀಳಲುರುಳಿ ಭಸ್ಮವಾಗುವುದಲ್ಲಿ ನಿನ್ನ ಗರ್ಭಸ್ಥ ಪಿಂಡ, ನಿನ್ನ ಗರ್ಭಸ್ಥ ಪಿಂಡ. ಇಲ್ಲ ಇಲ್ಲ ಇಲ್ಲ, ಸಮುದ್ರದೊಳಗಿಲ್ಲ ಚಿಪ್ಪಿನೊಳಗಿರುವ ಮುತ್ತಿಗೆ ಕುಂದಿಲ್ಲ ಬಡಬಾನಲ ಬುಗಿಲದ್ದರು. ಕನಸಿನ ಆಕಾಶ ವಿನಿತಿ ಹಿರಿದಾದರೇನು, ನನಸಿನ ರೌದ್ರವ ಸಹಿಸಲಾರೆ ನೀನು. ಇದೋ ಇನ್ನು ದಿಟವೆಂಬುದೆಲ್ಲ ದೊರೆಯುವುದು ನಿನ್ನ ಕೈಗೆ, ಸಟೆ ಎಂಬುದೆಲ್ಲ ಸುಡುಗಾಡಿಗೆ. ಕೃಷ್ಣ, ಬಾಣಾಂತಿ ಜಡಿದ ಜಡೆದು ತರಳುತ್ತಿರುವ ಉತ್ತರೆಯ ನೋವನ್ನು ನಿವಾರಿಸುವ ನರವೇರ ಇಲ್ಲವನು. ಕಾಳಗದಲ್ಲಿ ಕಾದಾಡಿ ದಣಿದ ಕೌಂತೆಯರು ಆ ಸಿಡಿಲಿನಬ್ಬರದೆದುರು ನಿತ್ತರಿಸಿ ನಿಲ್ಲರಾರು. ಕಾಣದಾದರು ಕೌಂತೆಯರು, ಮರೆಯಾದರು ಮಾದ್ರಿಜರು, ಸದ್ದಿಲ್ಲ ಶ್ರೀಕೃಷ್ಣನದು. ಅಯ್ಯೋ ಅಮ್ಮ, ಅಯ್ಯೋ ಅತ್ತೆ, ಅತ್ತೆ, ನನ್ ಸತ್ಯ ಹೋದಂತಿದೆ. ದ್ರೌಪದಿ ಅತ್ತೆ, ನನ್ ಸತ್ಯ ಹೋದಂತಿದೆ. ಸತ್ತಿಲ್ಲ, ಸತ್ತಿಲ್ಲ ಸೌಭದ್ರ ನರಸಿಯೇ. ನಿನ್ನನ್ನು ಬೆಂಬೆತ್ತಿರುವ ಈ ಉರಿಗೊಳ್ಳಿಗಳನ್ನು ನನ್ನ ಬರಿಗೈಗಳಿಂದಲೇ ಎಲವೋ ನಾನು ಬೆಂಕಿ ಮಗಳೆಂಬುದನ್ನು ಗಣಿಸದೆ ಗರ್ವದಲ್ಲಿ ಬೆಂಗಿಣಿಯ ಬಿಟ್ಟು ದಿಗ್ಮೂಢನಾದೆಲವೋ ದ್ರೋಣಿ. ಸಮರದಲ್ಲಿ ಸೆಣಸಾಡಿ ಕಂಗೆಟ್ಟ ಕೌಂತೆಯರ ಮನಸ್ಸಿನಲ್ಲಿ ಮುನ್ನುಗ್ಗುವ ಚೈತನ್ಯವನ್ನೆಬ್ಬಿಸಿದೆ. ದರ್ಪವೂ ಧೈರ್ಯವೂ ತುಂಬಿಕೊಂಡಿದ್ದ ಕುರುಕ್ಷೇತ್ರದ ಹಿನ್ನೆಲೆಯು ನಾನಾಗಿದ್ದೆ. ನನ್ನ ಪಾದದಿಂದ ಕುರುಕ್ಷೇತ್ರದ ರಕ್ತ ನದಿ ಹಬ್ಬಿ ಹರಿದಿದೆ. ಇದೆಲ್ಲವನ್ನು ತಿಳಿಯದಲೇ
ನಿನಗೆ ಒದಗಿ ಬಂದಿರುವುದು ಅದೇನು ಕಾಲ ವಿಚಿತ್ರ. ಅತ್ತೆ ಅತ್ತೆ, ಬಾಲಕರ ಬಿಸಿ ನೆತ್ತರಿನ ಬಾಯಾರಿಕೆ ಆರಿಲ್ಲವೇ ಆ ಬ್ರಹ್ಮ ಕಪಾಲಕ್ಕೆ? ದೀನ ದುರ್ಬಲರ ಹೆಂಗಸರ ಹುಡುಗರ ಕತ್ತುಗಳನ್ನು ಕಡಿವ ಸೇಡಿನ ಸೈತಾನನ ಕತ್ತಿ ಇನ್ನೂ ಮಣ್ಣಾಗಿಲ್ಲವೇ? ಅಲ್ಲಿಗಿರಿದು ಅಲುಬುತ್ತಿದೆ ಹೆದರಿಕೆಯ ಹೆಣ್ಣು. ಆ ಸೈತಾನನಿಗಿಲ್ಲ ಕರುಣೆಯ ಕಣ್ಣು. ಸೇಡಿನ ಸೈತಾನನ ಕಣ್ಣುಗೊಡ್ಡೆಯ ಕಡೆಗಳೆಯಬೇಕಲ್ಲದೆ ಸೆರಗೊಡ್ಡೆ ಬೇಡಿಕೊಳ್ಳಬಾರದು. ಇನ್ನು ಅಬಲೆಯರು ಸಬಲೆಯರಾಗಬೇಕು. ಅತ್ತೆ, ನನ್ನೆದೆ ಕಥಕಥನೆ ಕುದಿದು ಸಂತಾಪದ ಉದ್ರೇಕದಲ್ಲಿ ನನ್ನ ಹೆಂಡತನದ ಕೋಮಲತ್ವವೇ ಕವರುತ್ತಿದೆ. ತಾಳ್ಮೆ ತಾಳ ತಪ್ಪಿ ವಿಕಾರಗಳೆಂಬ ವಿಷ ಸರ್ಪಗಳು ಸುಗುಟ್ಟುತ್ತಿವೆ ನನ್ನೆದೆಯ ಹೊತ್ತಗಳು. ನನ್ನೆದೆ ಕಡಲಲ್ಲಿ ಸೇಡೆಂಬ ಬಡಬಾಲ ಅಶ್ವತ್ಥಾಮನನ್ನು ಕೊಚ್ಚಿ ಕೊಲ್ಲಲೇನೋ ನಿಮ್ಮೆಲ್ಲರನ್ನು ಬದಿಗಿರಿಸಿ. ತಡೆ ಉತ್ತರೆ, ತಡೆ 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 ಹಿಡಿದು ಬೋಡು ಗಡಿಕೆ ಒಡಕು ಗಡಿಕೆ ಆಯ್ತು. ಹಸಿ ಗಡಿಕೆಯೊಳು ಸೆರೆ ಸುರಿದಂತಾಯ್ತೇನೋ ಬೆಂದೊಡಲಿನ ಬಚಲಿನೋಳು. ಆ ಕೆಂಕಣಿಯ ಜಡ ಹೋದ ಮಸಣದ ಕಿಚ್ಚು ಬೆನ್ನು ಹತ್ತಿರುವಂತೆ ಈ ಉತ್ತರಿಯ ಬೆನ್ನು ಹತ್ತಿರುವನು ಅಶ್ವತ್ಥಾಮ ಸೈತಾನನಂತೆ. ಇಂತಾದರೂ ತಡೆ ತಡೆ ಎಂದು ನುಡಿಯುತ್ತಿರವಲ್ಲವೇ ಪಾರ್ಥರಾಜ? ಟಳಟಳನೆ ಒಡೆಯಲಿರುವ ಈ ವಿಧವೆಯ ಬಡಗಳನ್ನಿಟ್ಟುಕೊಳ್ಳಿ ನಿಮ್ಮ ಕೈಗಳಿಗೆ. ನಿಮ್ಮ ಧನುರ್ಬಾಣಗಳನ್ನು ಕೊಡಿ ನನ್ನ ಕೈಗೆ. ಮನೆಯ ಗಂಡಸರು ಷಂಡರಿಗಿಂತ ಷಂಡರಾಗಿ ಪುಂಡರಾಗಿ ಷಂಡರ ಮುಂದೆ ತಲೆಬಾಗಿ ನಿಲ್ಲಲು ಮನೆಯ ಗರತಿಯರು ಗಂಡು ಬೀರಿಯರಾಗಿ ಆ ಪುಂಡರ ರುಂಡಗಳನ್ನು ಹೇಗೆ ತುಂಡರಿಸಿರುವರೆಂಬ ಚಿತ್ರವನ್ನು ಕೆತ್ತಿ ತೋರಿಸುವೆ. ಸತ್ಯ, ಉತ್ತರೆಯ ಉದ್ಗಾರ ಸತ್ಯ. ಅಡಿಯ ಮುಂದಿಡೆ ಹಗಲು, ಅಡಿಯ ಹಿಂದಿಡೆ ಕಗ್ಗತ್ತಲು. ತಡೆಯುವುದೇ ಚೈತನ್ಯ, ತಡೆಯುವುದೇ ಜನಶೂನ್ಯ. ಹೇಗೆ ಗರತೆ ಗದರಿದರೆ ಪುಂಡರಿಗೆ ಕೈ ಮುಗಿಯುವ ಗಂಡುಗಲಿಗಳೇ ತಾಯಿ ಗಂಡ ಷಂಡರಾಗಬೇಕೆಂಬುದನ್ನು ತೋರಿಸುವೆ ಆ ಷಂಡರಿಗೆ. ಸಾಕು ಶಾಮೆ, ಸಾಕು. ಮಹಾಕಾಳಿಯ ಕಂಠದ ಭೈರವಿಯ ರಾಗದ ಸ್ವರಗಳೇಳುತ್ತಿವೆ ನಿನ್ನದೊಂದೊಂದು ಶಬ್ದದಿಂದ. ದ್ರೌಪದಿ, ನಾ ಕೊಳಿಸಿಕೊಡುವ ಕುರುಕ್ಷೇತ್ರದಿಂದ ನಾ ಕೊಳಿಸಿಕೊಡುವ ಸರಕುಗಳನ್ನು ಇಳಿಸಿಕೊಳ್ಳಲು ಸ್ಥಳವಿಲ್ಲ ಯಮನ ಲೋಕದಲ್ಲಿ. 3 ಲೋಕದ ಗಂಡ ನಾನಾಗದಿರೆ 3 ಲೋಕದ ಗಂಡ ಇನ್ನಿಲ್ಲ. ಜಯಲಕ್ಷ್ಮಿಯ ವಲ್ಲಭ ನಾನಾಗದಿರೆ ಜಯಲಕ್ಷ್ಮಿಯ ವಲ್ಲಭ ಇನ್ನಾನಿಲ್ಲ. ರೋಮ ರೋಮದಲ್ಲೂ ರಕ್ತ ರಕ್ತದಲ್ಲೂ ರುದ್ರ ರಸಾಯನವೇ ತುಂಬಿ ತುಳುಕುತ್ತಿದೆ ತುಂಬ. ನನ್ನ ಸನ್ನೆಗೆ ಕುಣಿವಳು ರಣಕಾಳಿಕಾಂಬ. ಅಯ್ಯೋ ಅಯ್ಯೋ ಪಾಂಡು ನಂದನರೇ, ಇನ್ನೂ ಮಾತಿನ ಮಲ್ಲರಾಗಿರುವಿರಲ್ಲ, ಕ್ಷತ್ರಿಯ ಮಲ್ಲರಾಗಿ. ಓ ಅಶ್ವತ್ಥಾಮನಿಗೆ ತನ್ನ ಕೃತಕರ್ಮದ ಫಲವನ್ನು ತಿನ್ನಲಿಕ್ಕೆ ಹಚ್ಚಿ. ಓ ಅಶ್ವತ್ಥಾಮನಿಗೆ ತನ್ನ ಕೃತಕರ್ಮದ ಫಲವನ್ನು ತಿನ್ನಲಿಕ್ಕೆ ಹಚ್ಚಿ. ತಿನ್ನಲಿಕ್ಕೆ ಹಚ್ಚಿ. ಸಾಧ್ಯವಿಲ್ಲ ಉತ್ತರೆ, ಸಾಧ್ಯವಿಲ್ಲ. ಪಾಂಡವರ ಬಿಲ್ಲಿಗೆ ಅಶ್ವತ್ಥಾಮನ ಎದೆರೊಕುತ ಕುಡಿಯುವುದಕ್ಕೆ ಗೆಲ್ಲುವುದು ಅಸಾಧ್ಯ ಗುರುಪುತ್ರನನ್ನು. ಅರ್ಜುನ, ಕಲ್ಪದ ಕಜ್ಜವನ್ನು ಕೊನೆಗಾಣಿಸಲಿಕ್ಕೆ ನಿನಗೆ 18 ದಿನಗಳು ಬೇಕಾದವು. ಆದರೆ ಆ ಅಶ್ವತ್ಥಾಮನಿಗೆ 18 ನಿಮಿಷಗಳು ಸಾಕು ಕಲ್ಪದ ಕಜ್ಜವನ್ನು ಕೊನೆಗಾಣಿಸಲಿಕ್ಕೆ. ಕೃಷ್ಣ, ಯಾವಾಗಲೂ ಅರ್ಜುನನ ಎದುರಾಳಿಯನ್ನು ಬಣ್ಣಿಸುವುದು ಬಲು ಅಕ್ಕರೆ ನಿನಗೆ. ಇದರಲ್ಲೇನು ಕವಿಯ ಅತಿಶಯೋಕ್ತಿಯಲ್ಲ ಭೀಮ. ಕಲ್ಲಿನಲ್ಲಿ ಮಲಗಿರುವ ಅಣಿಗಳನ್ನು ಎಬ್ಬಿಸಿ ಬೃಹತ್ ಬ್ರಹ್ಮಾಂಡದೊಳು ಕಬ್ಬೊಗೆಯ ಸೃಷ್ಟಿಸಿ ರುದ್ರಾಗ್ನಿ ಜ್ವಾಲೆ ದಗದಗಿಸಿ ಬೆಟ್ಟ ನಿಟ್ಟುಗಳ ಸುಟ್ಟುರಿಯುವಂತೆಸಗುವ ಅಶ್ವತ್ಥಾಮನ ಬಿಲ್ವಿದ್ಯೆಗೆ ಇಲ್ಲಿಂದಲೇ ನಮೋ ಎಂದೆ. ಸಂಶಯವೆನಿತಿಲ್ಲ ಈ ಮಾತಿನಳು. ಏನಾದರೇನಂತೆ, ಕೃಷ್ಣ ಭಕ್ತಿ ನನಗುಂಟು, ಕೃಷ್ಣ ಶಕ್ತಿ ನನಗುಂಟು.
ಕೃಷ್ಣನಾಮ ಗರ್ಜನೆಯಲ್ಲಿ ಗಾಂಡೀವ ಬಿಲ್ಲಿಗೆ ಗುರಿ ತಪ್ಪದು ಎಂದು. ಕೃಷ್ಣ, ನಿನ್ನೊಲುಮೆ ನೊಲುಮೆಗಳ ರಸತೀರ್ಥದಲ್ಲಿ ಎಂಸನಾಗಿ ತೊಳೆದ ಈ ಗದೆಗೆ ಅದಾವುದು ಅಸಾಧ್ಯ? ಕರುನಾಳುವೆ, ಇದುವರೆಗೂ ನೀ ನಮ್ಮ ಕರ ಪಿಡಿದು ನಡೆಸಿರುವೆ. ಇನ್ನಾದರೂ ಕೈ ಬಿಡದಿರು. ಇನ್ನು ಮುಂದೆ ಹಿಂಸೆ ನನ್ನಿಂದಾಗದು ತಂದೆ. ಕಂಸಾರಿಯೇ, ಕರುಣದಿ ಆಶೀರ್ವದಿಸು. ಓ ಧರ್ಮಾತ್ಮ, ನಿನ್ನನ್ನು ನೋಡಿದರೆ ನಗುವರು ಮಂಕುಮಾನವರು. ಆದರೆ ಹೊಟ್ಟೆಯ ಕಿಚ್ಚಿನ ಹೊಗೆಯ ಉದರದೊಳು ಬಿದ್ದು ಒದ್ದಾಡುತ್ತಿರುವ ಈ ಯುಗಕ್ಕೆ ಶಾಂತಿ ಸತ್ಯಗಳ ಬೆಳಕು ನೀಡಿದವನು ನೀನೇ ಮಹಾತ್ಮನು. ಈ ಯುಗದ ಭಾರತದ ಭಾಗ್ಯ ವಿಧಾತನು ನೀನು. ಓ ದೇವದೇವ, ನಿಷ್ಕಾಮ ಸ್ನೇಹಮಯ ಶೀತಲ ಛಾಯೆಯಲ್ಲಿ ನಮ್ಮೆಲ್ಲ ಸಂಕಟಗಳನ್ನು ಕೊಯ್ದು ಪಾಂಡವರ ಪುಣ್ಯಮಯ ಜೀವನ ಚರಿತ್ರದ ಚಿನ್ನಾಂಬರವನ್ನೇದು ಮತ್ತದಕ್ಕೆ ಸಗ್ಗದ ಬಣ್ಣ ಹೊಯ್ದು ಹೊದಿಸಿದೆಯೋ ಮಹಾಭಾರತಕ್ಕೆ, ಮಂಗಳಮಕ್ಕೆ, ನಿನ್ನ ಆತ್ಮಕ್ಕೆ. ದೀನದಯಾಳು, ದುಃಖವೆಂಬ ದಶಕಂಠನನ್ನು ಸುಖವೆಂಬ ಶಿರದಿಂದ ಸದೆಬೆಳೆದ ಶ್ರೀರಾಮನು ಸುಖದಯಾಪರ. ಓ ಕೃಷ್ಣ, ನಿನ್ನದು ಕೃಪಾ. ಕೃಷ್ಣ ಕೃಷ್ಣ, ಏನನ್ನು ನೀನು ಆಲಿಸುತ್ತಿರುವುದು? ವೈಶಂಪಾಯನ ಸರಸಿಯ ಬಳಿ ನಿಂತು ಅಶ್ವತ್ಥಾಮನು ಕೂಗುತ್ತಿರುವನು. ಕೇಳಿಸುತ್ತಿಲ್ಲವೇ ನಿನಗೆ? ಇಲ್ಲ ಇಲ್ಲ, ಯಾರನ್ನವನು ಕರೆಯುತ್ತಿರುವುದು? ನಿನ್ನನ್ನು. ನನ್ನನ್ನು? ಏಕೆ? ಅವನ ಸಾವು ನಿನ್ನ ಕೈಯಿಂದ ತಂಗಿ, ಅದಕ್ಕೆ. ಚಿರಂಜೀವಿ ಸಾಯುವನೇ? ದೇಹದೊಳು ಜೀವವಿದ್ದೂ ಸಾಯುವನು. ಅಂದರೆ ಅನಂತರ ಸ್ಪಷ್ಟೀಕರಣ. ಹಾಗಾದ್ರೆ ಹೋಗಲೇ ಅಶ್ವತ್ಥಾಮನ ಕರೆಗೆ ಹೋಗೊಡಲಿಕ್ಕೆ. ಹೊರಡು. ಹೊಟ್ಟೆಯ ಕರುಳಿನ ದುಃಖ ಒತ್ತೊತ್ತಿ ನೂಕುತ್ತಿದೆ ನನ್ನನ್ನು ಮುಂದೆ. ಕೃಷ್ಣನ ಕೃಪಾಚಾಯ ಬರುತ್ತಿದೆ ನನ್ನ ಹಿಂದೆ. ಓ ಅಶ್ವತ್ಥಾಮ! ಮಂಗಳಮಖ್ಯ ಮಹಿಳಾ ಮಣಿಗಳಿಗೆ ಅಯ್ಯೋ ಅಮ್ಮ, ಅಮ್ಮ, ಅಯ್ಯೋ, ಬಸುರಿನಲ್ಲಿ ದಗದಗ, ಎದೆಯೊಳು ದಗದಗ, ದಿಗ್ದಿಗಂತದವರೆಗೂ ಜಗದಗಲಕ್ಕೂ ಬೆಂಗಡೆಯ ಬೆಂಕಿಯುರಿ, ನಾಲಿಗೆಯ ಚಾಚಿ ಪಾಂಡವರ ಶಿಬಿರಾಗ್ನಿಯನ್ನು ನೆಕ್ಕಿದ್ದೇನೋ ಚಾಚಿ. ಪಾಂಡವರ ಸಾವಿನ ಚೀತ್ಕಾರ, ಅತ್ತೆ ದ್ರೌಪದಿಯ ಒಡಲಿನ ಹಾಕಾರ, ನನ್ನದಂತೂ ಶೋಕ ಪಾರ ತುಂಬಿಕೊಂಡಿದೆ ಪಾಂಡವರ ಶಿಬಿರದೊಳು. ಅಶ್ವತ್ಥಾಮನ ಸಿಟ್ಟೇನು ಪಿಶಾಚಿ ಕಾಡ್ಗಿಚ್ಚೆ ಕಣ್ಣು ಮುಚ್ಚಿತು ಬೆಚ್ಚಿ. ಅಯ್ಯೋ ಅಯ್ಯೋ, ಎಲ್ಲರೆಲ್ಲ ಅಡಗಿಕೊಂಡು ಮರೆಯಾದರು, ಎಲ್ಲರೆಲ್ಲ ಅಡಗಿಕೊಂಡು ಮರೆಯಾದರು. ನೀರು, ಬಾಯಾರಿಕೆ, ನೀರಡಿಕೆ, ನೀರು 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 ಕೊಡಲಾರಿಲ್ಲ. ಇಲ್ಲಿ ಸ್ವೀಕರಿಸು ನೀರನ್ನು. ಅಶ್ವತ್ಥಾಮ, ನಿನ್ನ ಕೈ ನೀರು ಕುಡಿಯಲಾರೆ. ಕುಡಿದೊಡನೆ ಕರಗುವುದೆನ್ನೊಡಲ ಬಸಿರು.
ನಿನ್ನ ಕೈ ನೀರು ಅಗ್ನಿ ಜಲದ ಕುದಿಯಸರು. ಕುಡಿಯದಿರೆ ಹಾರಿ ಹೋಗುವುದು ನಿನ್ನ ಜೀವದುಸಿರು. ಆಮೇಲೇನು ತಾನೇ ಇರುವುದು ಪಾಂಡವರ ವಂಶದ ಕುರುಹು. ನನಗೆ ಬೇಕಿಲ್ಲ ನಿನ್ನ ಮರಣ. ನಾನು ಇಚ್ಛಿಸಿಲ್ಲ ನಿನ್ನ ಕಲ್ಲದಿಯ ಕರ್ಣ. ಕೇವಲ ಕೌಂತೆಯರ ವಂಶಕ್ಕೆ ನಾನು ಕಾಲ, ಆದರೆ ಸೃಷ್ಟಿಸಿರುವ ದೇವರುಗಳಿಗೆ ನಾನು ಭೂತ ದಯಾಲೋಲ. ಇದನ್ನರಿತು ಸ್ವೀಕರಿಸು ಜಲವನ್ನು. ದೂರಾಗು ದೂರಾಗು ದ್ರೋಣಿ. ಓ ನೆತ್ತರುಣಿ, ಶೋಕಣಿತ ಸ್ತೋತ್ರದಲ್ಲಿ ಮುಣಿಗೆದ್ದ ರಕ್ತಾಸಕ್ತದ ನಡೆಯುಸುರು, ಕಾಳ ಸರ್ಪದ ವಿಷ ದುಸಿರು. ಇವೇನು ನುಡಿಗಳು, ಸಿಡಿಲಿನ ಕಿಡಿಗಳು. ಆದರೂ ನನ್ನ ತನುವು ತೇಲುತ್ತಿದೆ ಅದಾವುದೋ ಪಾವಿತ್ರ ಪೂರದಲ್ಲಿ. ನನ್ನದು ಸಿಟ್ಟು ಸವಿಯುತ್ತಿದೆ ಅದಾವುದೋ ಶಾಂತಿಯ ಸಾಮೀಪ್ಯದಲ್ಲಿ. ಏನು ಹಿರಿಮೆ, ಏನು ಮಹಿಮೆ, ಗರತಿಯ ಹೃದಯ ನಿರ್ಮಲ ಛಾಯೆ. ಕೋಪ ತಾಪಗಳೆಂಬ ತಪಸು ಗಿಪಸುಗಳೆಂಬ ಹಗ್ಗಗಳ ವಸದು ಹೆಣೆದ ಹೃದಯದ ಎಣಿಕೆಯ ಜಾಲವೂ ಕೂಡ ಹುರಿಯೊಡೆದು ಹೋಗುವುದು ಹದಿಬದೆಯ ಹರತೆಯ ಹತ್ತಿರದಲ್ಲಿ. ನನ್ನದು ಮಾತು ಸೋತು ಮೂಕಾಯಿತು ಚಾರು. ಚಾರುವುದರಲ್ಲಿ ನೀ ಬಿಟ್ಟಿರುವ ಬಾಣ, ಹುಟ್ಟುವ ಸೊಳೆಗಾಗಿರೆ ಗಂಟಲು ಗಾಣ. ಅಟ್ಟಿಸಲ್ಪಟ್ಟಂತಿದೆ ನಿನ್ನ ಪ್ರಾಣ, ಶಿಶು ಹತ್ಯೆ ದೋಷಾಗ್ನಿಯಲ್ಲಿ. ಹಗೆತನವ ಸಾಧಿಸುವಲ್ಲಿ ಸುಳ್ಳಿನ ಸವಿಯೆಂದು ಸವಿದ ಧರ್ಮರಾಯನಿಗೆ ದೋಷವು ತಗಲಲು ನರಗೂ ಶಿಶು ಹತ್ಯಾ ದೋಷವು ತಗಲುವುದು. ಪ್ರಾಪ್ತವಾಗಿದೆ ಗುರುದ್ರೋಹದ ಪಿಡುಗ ಆ ಪಾಂಡವರಿಗೆ. ಪಾಪಾತ್ಮರು ರಣಕದನ ಗೆದ್ದರು, ಪರಮಾತ್ಮ ಮನೆಸಿಗಿದ ಪಿಡುಗಿನಿಂದ ಪಾರಾಗಲಾರರು. ಅಯ್ಯೋ ಅಯ್ಯೋ, ನೀನ್ ಯಾವ ಜನ್ಮದ ವೈರಿ, ನೀನ್ ಯಾವ ಜನ್ಮದ ವೈರಿಯೋ. ಈ ಜನ್ಮದಲ್ಲಿ ಬಂದು ನನ್ನನ್ನು ಬಳಲಿಸುತ್ತಿರುವೆಯೋ ನಾ ಕಾಣೆ. ಕೆಲವೋ ಅಶ್ವತ್ಥಾಮ, ಕರತಿಯರನ್ನು ಗೋಳಿಗೆ ಗುರಿಗೈದವರನ್ನು ಹೊಡೆದ ಹೆಣ್ಣು, ನರಕ ತೆರೆದ ಕಣ್ಣು. ದೀನ ದುರ್ಬಲರನ್ನು ಕಾಡಿ ಕೊಲ್ಲುವವರನ್ನು, ಕಾಮಿನಿಯರನ್ನು ಕೆಡಿಸಿ ಕೊಲ್ಲುವವರನ್ನು, ಹುಡುಗರನ್ನು ಹಿಂಸಿಸಿ ಜೀವ ಹೊಡೆಯುವ ಹತ್ತಾಯಿಗಳು, ಆದರದ ನಾಯಿಗಳು. ಇನ್ನೊಂದಕ್ಷರ ಉಚ್ಚರಿಸಿದರು ಕೊಚ್ಚಲ್ಪಡುವುದು ನಿನ್ನ ಕಳೆಬರ. ಆ ಉಪಪಾಂಡವರೆದುರು ಕೂತು ಒದರಿ ಹೇಳುತ್ತಿದೆ ನನ್ನ ಕತ್ತಿಯ ಕಡತ. ಕಿವುಡಾಗಿ ಕುಳಿತಿಹರೆಲ್ಲೋ ಕೌಂತೆಯರು. ಈ ದ್ರೋಣಿಯನ್ನು ಧಿಕ್ಕರಿಸುವ ಧೀರನಾರು. ಸೇಡಿನ ಸಿಂಹ ರಕ್ತಪಾನ ಕೆಳಸಿ ಔಡುಗಚ್ಚಿ ನಖಗಳೆತ್ತಿ ನಿಂತಿದೆ. ನಿನ್ನೊಡನೆ ನನ್ನದೇ ತರುದು ಪೌರುಷ. ಅಯ್ಯೋ ಅಯ್ಯೋ, ಅತ್ತಿತ್ತಲುಗಾಡದಂತೆ ಉತ್ತರಿಗೆ ಕತ್ತಿ ಹಿಡಿದಿರುವುದೇ ಈ ವಿಧಿ. ಎತ್ತ ಕೂಸು ಪಾಡಕ್ಕೆ ತುತ್ತಾಗುವ ಪರ್ಯಂತ ನೀರಡಿಕೆ ಬಾಯಾರಿಕೆ ಹೆಚ್ಚಿತ್ತು. ನೀರು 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 ನೀರು. ಇದೋ ತಂದಿರುವೆ, ತೆಗೆದುಕೋ ಮಗಳೇ. ಏನೇ ನೀರಡಿಕೆ, ನೀರ ನಿಂಟಿದರೂ ಆರದಿ ಬಾಯಾರಿಕೆ. ನಿನ್ನದು ನೀರಡಿಕೆ ಹಿಂಗದು ಮಗಳೇ. ನಿನ್ನ ಹೂಮರಿ ತೊಟ್ಟಿಲಲ್ಲಿ ನಗುವ ಪರ್ಯಂತ. ಅಷ್ಟೊಂದು ಪುಣ್ಯವಂತೆಯೇ ನಾನು ಪೃಥ್ವಿ ಕುಲೋದ್ಭವನೇ. ಮಗಳೇ, ಮಂಥನದಲ್ಲಿ ಹುಟ್ಟಿದ ವಿಷವೂ ಇದು. ಆದರೆ ಹುಟ್ಟಿ ಬರುವುದು ಅಮೃತವು. ಹಿಂದು ಮುಂದಾಗುವುದು ನಿಶೆ.
ವಿರಾಜಿಸುವುದು ವಿಷಯ. ನಿರಾಶೆಯಲ್ಲಿ ನೊಂದದಿರು ಮಗಳೇ, ನಿರಾಶೆಯಲ್ಲಿ ನೊಂದದಿರು. ದುರ್ಯೋಧನನ ಸತ್ತಾದೆ, ಪ್ರಳಯ ಕೇರಿದ ಪಿತ್ತಾದೆ, ಶೌರ್ಯ ಸಾಗರ ಕೊಟ್ಟಾದೆ. ಓ ದ್ರೋಣಾಚಾರ್ಯರೇ, ಇಂದು ನೀವಾಗಿರೆ ನನ್ನ ಜೀವನದ ಧ್ರುವತಾರೆ. ಭೂಮಿ ಬಾಳಿನ ಗೊಂದಣದಿ ದಾರಿ ತಪ್ಪಿದರೂ ದಿಕ್ಕು ತಪ್ಪೆನು ಎಂಬ ಆತ್ಮವಿಶ್ವಾಸದೊಳಿರುವೆ, ಆತ್ಮವಿಶ್ವಾಸದೊಳಿರುವೆ, ಆತ್ಮವಿಶ್ವಾಸದೊಳಿರುವೆ. ಓ ಧರ್ಮ, ಧರ್ಮ ಪುಸಿಗೆ ತೊಟ್ಟಿಲ ಕಟ್ಟಿದವನು ನೀನೆಲವೋ ಧರ್ಮ. ನಿನ್ನ ಮುಖಕ್ಕೆ ಮಸಿ ಮೆತ್ತಿ ಮೆರೆಯುತ್ತಿದೆ ದುಷ್ಕರ್ಮ. ಬ್ರಹ್ಮನ ರುದ್ರವೀಣೆಯಲ್ಲಿ ನೀನೊಂದು ಅಪಶ್ರುತಿ, ಶಾಂತಿ ಬ್ರಹ್ಮನ ಸೇವೆಯಲ್ಲಿ ನೀನೊಂದು ಪ್ರೇತ ಶಾಂತಿ. ಅಶ್ವತ್ಥಾಮ, ಓಂಕಾರಕ್ಕೋದು ಅಹಂಕಾರ ಹುಯ್ದು ಹೆಣೆದಿರುವೆ ಹೂಣಿಕೆಯ ಜಾಲ. ಎಲ್ಲವೂ ನಿನ್ನದು ಅಪಾದ ಮಸ್ತಕ ತೊಪನೆ ತೊಯ್ದಿರುವುದು ಬಾಲ ರಕ್ತದಲ್ಲಿ. ಆದರೂ ಈ ಪಾಪ ತೊಯ್ಯದಿದೆ, ಬರಿದು ಬರಿದು ಬರಿದೆ ಬಡಬಡಿಸಿದರೇನಾಯಿತು? ದೇವಿ ದ್ರೌಪದಿ ಬಿಟ್ಟ ನಿಟ್ಟುಸಿರು ಕಟ್ಟುವುದು ದೇಹದೆಲುಬುಗಳ ಸಲಹೆ. ಆದರೆ ಅಶ್ವತ್ಥಾಮ, ಅಮೃತದ ಮಳೆ ಬರಲಿ, ಕಾಲಕೂಟ ವಿಷ ಉಯ್ಯಲಿ, ಸುಖವೆನಗೆ ಶಿವರಾತ್ರಿ, ದುಃಖವೆನಗೆ ಮಹಾರಾತ್ರಿ. ನಿನಗಿನ್ನೂ ಬೇಕೇನು ಹೇಳು? ನನಗಿಂದು ಬೇಕಾಗಿದೆ ಭ್ರಮೆ ಗುರುಪುತ್ರ, ಭ್ರಮೆ ನಿನಗೆ ದ್ರೋಣಿ. ಬಿರುಗಾಳಿ ಬೀಸಿ ಸೆಳೆಮಿಂಚುಗಳ ಥಳಿಸಿ ಸಿಡಿಲ ಕಡಲಾಗಿ ದಗದಗಿಪ ಕುರುಕ್ಷೇತ್ರ ರಕ್ತ ರಣದುನಿಗೆ ಶಕ್ಯವಾಗಲಿಲ್ಲ ಈ ಪಾಂಡುನಂದನರ ನೆಕ್ಕಲಿಕ್ಕೆ. ಈ ಕಾರ್ಮುಕವು ಕಿತ್ತಿಸುವುದು ಕೌಂತೆಯರ ಕೊಬ್ಬನ್ನು ಬಸಿರ ಬಗೆದು ವಿಧಿವಕ್ರನಾದರೆ ಅವನ ಮುಸುಡಿಯನ್ನು ತಿಕ್ಕಿ ತೇದುವೆನು ಈ ಕೂರ್ಗಣೆಯ ಮನೆ ಮೇಲೆ. ಧರ್ಮ, ಸಿದ್ಧನಾಗು, ಸಿದ್ಧನಾಗು. ಕೃಷ್ಣ, ಭೀಮಸೇನ, ಅಶ್ವತ್ಥಾಮ, ನಡೆಯಲಿ ನುಡಿಯಲಿ ಹಿಂಸೆಯನ್ನಿಟ್ಟು ಹೋರಾಡುವನು ಆರುವನೆ, ಕರುಣೆ ಇಲ್ಲದ ಕಟುಕನು ಆರವನೆ. ಹಾರುವನು ನಾನಲ್ಲ, ಕ್ಷತ್ರಿಯನಂತೂ ಅಲ್ಲವೇ ಅಲ್ಲ. ಸಾರ್ವಭೌಮ ಸುಯೋಧನನ ಸುಡುಗಾಡಿನಾಸೆಯನ್ನು ಸಫಲಗೊಳಿಸುವಂತಹ ಮಂತ್ರ ದೀಕ್ಷಿತನು ನಾನು. ಸಿಡಿದೊಡೆವ ಸಿಳಿರಿನ ಸಂಕುಳದಲ್ಲಿ, ಸೆಳೆ ಮಿಂಚುಗಳ ಸಮೂಹದಲ್ಲಿ, ಕೃತಾಂತ ಕರಾಳನ ತೋಳ್ತೆಕ್ಕೆಯಲ್ಲಿ ತಾವಾಗಿ ಬಂದು ಬೀಳುವ ಹತದೈವಿಗಳಂತೆ ನೀ ಬಂದೆಲವೋ ಭೀಮ. ಚಟನೆ ಸಟ ಎಲ್ಲವನ್ನು ತೂರಿ, ತಳ ತಳನೆ ಚಿಟ ಬೆರೆಗೆ ತೋರಿ, ಪಟ ಪಟರನ್ನು ಅಪ್ಪಳಿಸಿ ಈ ಅಶ್ವತ್ಥಾಮನೆದುರಿನಲ್ಲಿ ನಿಲ್ಲುವವರಾರನ್ನು ನೀಡಲಿಲ್ಲ ಭೂಮಿ ತಾಯಿ. ಬಂಡಿ ಬಂಡಿ ಅನ್ನವ ತಿಂದು ಬೆಟ್ಟದಂತೆ ಬೆಳೆದ ಬಕಾಸುರನಲ್ಲ ಈ ಅಶ್ವತ್ಥಾಮ. ಕಂಡ ಕಂಡ ಕಾಮಿನಿಯರ ಕಾಮಿಸಿ ಮರಣ ಕೆಂಡದೊಳು ಕೈ ಇಟ್ಟ ಕೀಚಕನಲ್ಲ ಈ ಅಶ್ವತ್ಥಾಮ. ಭೀಮಾ, ಗದಾಧರನಾದ ನಿನಗೆ ಬಿಲ್ವಿದ್ಯೆ ಗೊತ್ತಿರಲಿಕ್ಕಿಲ್ಲ. ಹೋಗಿ ಬಿಲ್ಲು ಬಾಣಗಳನ್ನು ಬಿಟ್ಟು ಗದಾಧಾರಿಯಾಗಿ ಬಾ, ಹೋಗು. ಅಶ್ವತ್ಥಾಮ, ಬಿಲ್ವಿದ್ಯೆಯಲ್ಲಿ ಬಲ್ಲಿದವನಾಗಿರದಿದ್ದರು ಬಿಲ್ವಿದ್ಯೆಯನ್ನು ಬಲ್ಲೆ ಸಾಕಷ್ಟು, ನಿನ್ನೆದೆಯ ಸಕ್ಕಿಳಿಸುವಷ್ಟು. ಓ ಅಶ್ವತ್ಥಾಮ, ಬರಿದಲೆಯ ಬಣದು ಬೀರನಲ್ಲ ಈ ಭೀಮ. ರೊದ್ದ ತಾಂಡವ ಸೇರಿತನು ನಾನು. ಓ ಭೀಮ, ಸುಟ್ಟುರಿಯುವುದೆಲ್ಲವೋ ಪಾಂಡವರ ಪ್ರತಾಪ. ಕೃಷ್ಣ
ಸಂತಾಪಗಳ ಭಾರದಲ್ಲಿ ಮೃತ್ತಿಕಾತರ ಭರದಲ್ಲಿ ಮುನ್ನುಗ್ಗಿದನು ಮಧೋನ್ಮತ್ತ ಪ್ರಮತ್ತ ಪಾರ್ಥ. ಬರಲಿ ಬರಲಿ ಚೇತನ ಹೋಗಿ ಜಡವಾಗಿ ಭೂಮಿಯ ಮಡಿಲಲ್ಲಿ ಅವನು ಒಬ್ಬ ಬಿದ್ದುಕೊಂಡಿರಲಿ. ಓ ದ್ರೋಣಿ, ನೆತ್ತರುಣಿ, ಕಟುಕುತನಕ್ಕಿಂತಲೂ ಕೀಳಾಗಿ ಕಗ್ಗೊಲೆ ಮಾಡಿದೆಲವೋ. ಗುರುಪುತ್ರನೆಂದು ಕ್ಷಮಿಸಿದರೆ ಗರುಹದಲ್ಲಿ ಗಹಗಹಿಸಿ ನಕ್ಕು ಗೋಣು ಮುರಿದೆಲವೋ ಉಪ ಪಾಂಡವರದ. ತನ್ನೆದೆಯ ನಂಜನ್ನು ನಿನ್ನೆದೆಗೆರಚಿ ನಾಶದ ಅಟ್ಟಹಾಸದಲ್ಲಿ ನಿನ್ನೆಯ ಬೆನ್ನು ಚಪ್ಪರಿಸಿದನಲವೋ ಆ ದುರುಳ ದುರ್ಯೋಧನನು. ಋಣವೆದ್ದು ಸಟ್ಟಿ ಸೆಳೆಯಿತು ನೀ ಕೊಟ್ಟ ಸರ್ಪ ಚುಂಬನ. ಓ ಪಾಂಡುನಂದನ, ಕುರುಕ್ಷೇತ್ರ ಆ ಕೃಷ್ಣನ ಕಾರಾಸ್ಥಾನಕ್ಕೆ ಸಾಕ್ಷಿಯಾಗಿದೆಯಲ್ಲದೆ ನಿನ್ನ ಶೂರತನಕ್ಕಲ್ಲ. ಬೆಚ್ಚಿದುದೇಕೆ ಭೀಷ್ಮರ ಬ್ರಹ್ಮಾಸ್ತ್ರಕ್ಕೆ? ಸಿಂಹದದಿಯವರಾದ ನೀನು ಶಿಖಂಡಿಯನ್ನು ಮುಂದು ಮಾಡಬೇಕಿತ್ತೆ. ಅದು ಅಲ್ಲಿ ಮೂರ್ಛೆಯೊಳು ಮಲಗಿರುವ ಧರ್ಮನು ದಿಟವನ್ನೊದ್ದು ಸಟೆಯ ಮುಸುಕಿನಲ್ಲಿ ಸಾರಿದ ಸುಳ್ಳು ಸುದ್ದಿಯನ್ನು ದ್ರೋಣಾಚಾರ್ಯರು ನಂಬಿರದಿದ್ದರೆ ಎಂದೋ ನಿಪಾಂಡವ ಪೃಥ್ವಿ. ಆ ಹೊಣೆಯ ಹೊರೆ ಹೊತ್ತಿರುವೆ ಅಲ್ಲವೇ ನೀನೀಗ? ಹೌದು ಅರ್ಜುನ, ಹೌದು. ಚಿಮ್ಮಿತ್ತು ರಕ್ತ ದ್ರೋಣರ ದೇಹದಿಂದ, ತೇಲುತ್ತಿತ್ತು ದ್ರೋಣರ ಹೆಣ ರಕ್ತ ಜಲ ತೀರ್ಥದಲ್ಲಿ. ಆ ನೋಟವನ್ನು ನೋಡುತ್ತಾ ಬಿಟ್ಟ ನಿಟ್ಟುಸಿರಿನಿಂದ ಸಿಡಿದುವು ಸೇಡಿ ನಕ್ಷರಗಳು, ನಿಪಾಂಡವ ಪೃಥ್ವಿ ಎಂಬಕ್ಷರಗಳು. ಸಂತೈಸಿತು ನನ್ನ. ದ್ರೋಣರ ಶವದ ಬಳಿಗೆ ಬಂದು ಆ ಹೆಣದ ಬಾಯಿಂದ ಬಂದ ಮಾತನ್ನು ಕೇಳಿದೆ. ಖಂಡನೆಗರ್ಹವಾದ ಆ ಪಾಂಡು ವಂಶ ಪ್ರವಾಹವಂ ಖಂಡಿಸೆಂದು ನುಡಿದೆಂದಿತ್ತು. ಆ ಹೆಣದ ಗಾಯ ತೆರೆದ ಬಾಯಾಗಿ ಮಹಾಶಂಭುವಿನೊಡನೆ ಮಲ್ಲ ಯುದ್ಧ ಮಾಡಿದ ಮೂರು ಲೋಕದ ಗಂಡನಿಗೆ ನೀನೆತ್ತಣದ ಬೀರ. ಕೆಚ್ಚು ನುಡಿಯಾಡಿದ ಮಾತ್ರಕ್ಕೆ ಹೆಚ್ಚಿನ ವೀರನಾಗಲಿಲ್ಲ. ನಿನ್ನೆದೆ ಕೆಚ್ಚು ಮಾಯವಾಯಿತು ನೀನು ಮಾಡಿದ ಗುರುದ್ರೋಹದಿಂದ. ಬೆಚ್ಚಿದೆಯೇನು ಪೆಚ್ಚು ಮೋರಿಯ ವಿಕ್ಷಿಪ್ತ ವ್ಯಕ್ತಿಯೇ? ನಿನಗೆಲ್ಲಿದೆಯೋ ಆ ಶೂರತ್ವಂ ಸತ್ವಂ? ಕರ್ಮಕ್ಕೆ ತಕ್ಕ ಪ್ರತಿಫಲ. ಓ ದಿವಂಗತ ದುಷ್ಟಜಿಮ್ನ, ಅಲ್ಲಿಯೇ ಕುಳಿತು ನೋಡುತ್ತಿರು. ನೀನು ದ್ರೋಣಾಚಾರ್ಯರ ಕತ್ತನ್ನು ಕಡಿದಂತೆ ಈ ಮೂವರ ಕತ್ತುಗಳ ಓ ಪಾಂಚಾಲಿ, ಅಶ್ವತ್ಥಾಮ ನರಕನೆದೆ ನಡುಗೀತು. ಕಠೋರ ಕಾಳನೆದ ಕೂಡ ಕಳವಳಗೊಂಡಿತು. ಹುಡುಗ ಹೆಣ್ಣು ಮಕ್ಕಳನ್ನು ಕೊಲ್ಲುವಂತಹ ರಕ್ಕಸನನ್ನು ಹುಟ್ಟಿಸಿದ ಏಕೆಂದು ಯಾ ಸೃಷ್ಟಿಕರ್ತನನ್ನು ಶಪಿಸುತ್ತಿರುವಳು ಈ ಭೂಮಿ ತಾಯಿ. ಶಪಿಸಲಿ, ನೀನೂ ಶಪಿಸು. ಜೀವವಿಲ್ಲದ ಜನವಾಣಿ ಜಾಗೃತಗೊಳಿಸದು ಆ ಬೊಮ್ಮನಂಪಣಿವೇಣಿ. ಸ್ವಾರ್ಥದ ಹುತ್ತದೊಳಗಿಂದ ಹೊರಬಂದ ನರಪೇತುಗಳ ಅಬ್ಬರ, ನೀರ್ಗುಳ್ಳೆಗಳು ಬಿರಿದೊಡೆವ ಸಪ್ಪಳ. ಎಲೆ ಪಾಂಚಾಲಿ, ಅದೋ ನೋಡು ನಿಮ್ಮದು ಜೇಬೇರಿ ನೆಗ್ಗಿತು, ಕೆಳಗುರುಳಿ ಜಾರಿ. ಧರ್ಮ ಭೀಮಾರ್ಜುನರ ಜೀವ
ಮಿಡುಕುತ್ತಿದೆ ಕುತ್ತಿಗೆಯಲ್ಲಿ. ಆದರೆ ನಿನ್ನೊಳೆ ಚಡಾಳಿಸಿದ ಸೇಡಿನ ಚಿಲುಮೆ ಬತ್ತುವುದು ನಿಮಿಷಾರ್ಧದಲ್ಲಿ. ಮಿತ್ತು ಗಿಚ್ಚಿನಲ್ಲಿ ಕಟ್ಟಿಟ್ಟೆ ಕೊಟ್ಟಿತನ ಕೆರೆ ಮಸೆಯುತ್ತಲಿ. ಬಾಯಾರಿ ರಕ್ತ ರಸಪಾನ ಕೋರಿ ಚೀರುತ್ತಿರುವನು ಸೇಡಿನ ಸೈತಾನ. ಪಾಂಡವರದೆ ರಕ್ತಪಾನ ಮಾಡಿಸುವೆ ಆ ಪಿಶಾಚಿಗೆ. ಎಲವೋ ಬಡಿವಾರದ ಬಿಲ್ಲಾಳುವೆ, ಈ ನಾರಿ ಮಹಾಮಾರಿ. ಮಾರಿ ಮಾರಿ ನಾರಿ ಮಾರಿಯಾಗಿ ಬಂದು ನನ್ನೆದುರಲೇ ನಿಂತರೂ ನಾರಿಗೆ ನಾರಾಚಕಲೆ ಗೊತ್ತಿಲ್ಲ. ಗಾಡಿಗಾರ್ತಿಗೆ ಗತ್ತುಗಾರಿಕೆ ಇದ್ದರೂ ಬಿಲ್ವಿದ್ಯೆ ಇಲ್ಲ. ಬಿದಿರಿನ ಧನುಸ್ಸು ಬಾಣಗಳನ್ನು ಮಾಡಿ ಆಡುವ ಹುಡುಗರ ಆಟವೆಂದು ತಿಳಿದಿಯೇನು ಬಿಲ್ವಿದ್ಯೆಗೆ? ಏ ತಳೋಧರಿ, ನೀನೇನು ಬಲ್ಲೆ ಈ ಅಶ್ವತ್ಥಾಮನ ಶರಸಂಧಾನ? ಗುರಿಗೆಂದೇ ನಾ ಬಿಡುವ ಬಾಣ ನಿನಗೆ ಗಂಟಲ ಗಾಣ. ಗುರಿ ಇಲ್ಲ ಎಂಬೇನೋ ಗರತಿಯ ಕೈಯ ಕೂರ್ಗಣೆಗೆ. ಹೆಂಗಸಿನ ಹತ್ಯೆಗೆ ಏಸುತ್ತಿದ್ದರು ಹಸಿದಿರುವ ಈ ಕೂರ್ಗಣೆಗೆ ನೀನೊಂದು ಸವಿಕೂಳು. ನಿನ್ನ ಕೂರ್ಗಣೆಗೆ ನಾನಾದರೆ ಸವಿಗೂಳು, ನನ್ನ ಕೂರ್ಗಣೆಗೆ ನೀನಾಗಲಾರಿಯ ಸವಿಗೂಳು. ಏ ಅಶ್ವತ್ಥಾಮ, ನೀನು ಮಾರಿ ಗೌತಣ ಕೊಟ್ಟಿರುವೆ ಎಂಬುದನ್ನು ನಿಂತು ನೋಡುತ್ತಿರಲಿ ಆ ಅಂಬರದ ದೇವತೆಗಳು. ಸುಯ್ ಎಂದು ಹಾರಿ ಬರುವ ನಿನ್ನ ಬಾಣ ಕೆರಗುವ ನನ್ನ ಬಾಣದ ಸದ್ದು ಕಾಳ ಪಕ್ಷಿಯ ರೆಕ್ಕೆಗಳ ಸದ್ದು. ಬೆಂಕಿ ಮಳೆ ಬಾಣದಿಂದ ಬೀಳೆ ಅದಕ್ಕೆಳ್ಳಿನಷ್ಟು ಅಳುಕದು ಬೆಂಕಿ ಮಗಳಿದೆ. ಇದು ನಾರಿ ಮಹಾಮಾರಿ. ಉರಿನಾಲೆಗೆ ಈ ಬಾಣ ನೆಕ್ಕುವುದು ನಿನ್ನೊಳಿರುವ ತ್ರಾಣ. ನನ್ನ ಗಂಡನ ಗೋಣು ಮುರಿದವನ, ನನ್ನ ಮಕ್ಕಳೇ ರಕ್ತ ಕುಡಿದವನ, ಸೇಡು ತೆಗೆದ ಹೆಂಗಸಿನ ತಾಳಿ ಹೊಲಪಿಂಡಾಂಡ ಹಾದರಿಯ ಗುಳಿದಾಳಿ ಅಶ್ವತ್ಥಾಮ. ತಾಳು ತಾಳು ದ್ರೌಪದಿ, ಯುಗ ಚಕ್ರವ ಮುನ್ನೂಂಕುವ ಜಗನ್ನಿಯಂತ ಶಕ್ತಿ. ಗುರುಪುತ್ರ, ತೊಟ್ಟಲು ತೂಗುವ ಕರತೆಯ ಸೂತ್ರದೊಳಾಡುತ್ತಿದೆ ಭರತ ಭೂಮಿ ಬುಗುರಿಯಂತೆ. ಅವಳ ಜೋಗುಲ ದುಲಿಗೆ ನಾಡು ನಲಿಯುವುದು, ಗರತಿ ಗುಡುಗಿದ ಆವೇಶವಾಣಿಗೆ ಜುಮ್ ಎನ್ನುವುದು ಭಾರತೀಯ. ಓ ದ್ರೋಣಿ, ಗುರು ದ್ರೋಣಾರ್ಯರು ದ್ವಾಪರದ ಮಹರ್ಷಿ, ಈ ಅಶ್ವತ್ಥಾಮ ದುರ್ಜಟಿದರ್ಶಿ. ಇಂತಿರೇ ಇವನೆಂತಾದ ಬಾಲಹತ್ಯ ಸಂಸ್ಪರ್ಶಿ. ಕೇಳು ಪಾಂಚಾಲಿ, ಉಪನಿಷದ್ನಂದನವೆನಿಸಿದ ಈ ಭರತ ವರ್ಷದಲ್ಲಿ ಉಳಿಯಲಿ ಅಳಿಯಲಿ ಎಂಬ ಈ ಯುಗದ ಕಟ್ಟ ಕಡೆಯ ಕದನದಲ್ಲಿ ಒಟ್ಟುಗೂಡಿದವು ಭೌತಿಕ ಆಧ್ಯಾತ್ಮಿಕಗಳೆರಡು. ಬಲಿರಕ್ತ ರಾಶಿಗಳು ಮೊಳಗೆದ್ದ ಭಾರತಿ ನಿಂತು ನೋಡುತ್ತಿಗಳು ಕ್ರೌರ್ಯದ ಕಲ್ಲನೆಯಿಂದ ಹೊರಹೊಮ್ಮುವ ಅಮೃತ ಕಿರಣ. ಕೃಷ್ಣ, ನಿನ್ನೆಯ ರಾತ್ರಿಯಳು ಇಂದಿನ ಉದಯ ತಂದಿದೆ ಬೆಳಕು. ಗುರುಪುತ್ರನಿಗೆ ತೋರಿಸುವೆ ಗರತಿಯ ಕೈಯ ಚಳಕ. ಓ ವೃಷ್ಣಿಕುಲ ತಿಲಕ, ಮದ ಮಾತ್ಸರ್ಯ ಮುಂತಾದ ದುರ್ಗುಣಗಳಿಂದಲೂ ಕುಲಾಭಿಮಾನದ ಕೆಚ್ಚಿನಿಂದಲೂ ಜನಪದದ ಕಲ್ಲೆದೆಯ ಕೃಪಣತೆಯನ್ನು, ಕಾಠಿಣ್ಯವನ್ನು, ಶೌರ್ಯವನ್ನು ಮೆಟ್ಟಿ ಮೆಣಹಿ ಕೆಟ್ಟಿ ಕೆಣಹಿ ಓಡುವಳು ನವಯುಗದ ಸಾರ್ವಭೌಮಿನಿಯಾಗಿ. ಹೇಗೆಂಬುದರ ನಂಬಿಕೆ ತುಂಬುವೆ ಈ ಬ್ರಹ್ಮಾಂಡ ಬಾಂಡದಳು. ಆ ನವಯುಗದ ನೋಟ ನೋಡುವನು ಈ ಚಿರಂಜೀವಿ. ಅದರ ನೆಮ್ಮದಿ ನಿಮಗಿರಲಿ. ದೂರಾಗು ದೂರಾಗು ಓ ಪಾಂಡವ ಪಕ್ಷ. ಈ ಅಶ್ವತ್ಥಾಮನು ಕರ್ತವ್ಯ ದಕ್ಷ. ಕೃಷ್ಣ, ಕೌರವೇಶನ ಋಣ ಮುಟ್ಟಿಸುವ ಸಮಯದೊಳಿರುವೆ. ಭೀಷ್ಮ ದ್ರೋಣರಂತೆ ಬಿಲ್ಲು ಬಾಣಗಳನ್ನು ಚೆಲ್ಲಿ ಕೂಡುವವನಲ್ಲ. ಪಾಂಡವರೆಲ್ಲ ಧನುರ್ಧಾರಿಗಳಾಗಿ ನಿಂತರು. ದ್ವಾಪರದ ದ್ರೋಣಾಚಾರ್ಯರು ದ್ವಾಪರದ ಮಹರ್ಷಿ. ಈ ದ್ರೋಣಿ ದುರ್ಜಟದರ್ಶಿ. ಅಶ್ವತ್ಥಾಮ, ಪಾಂಡವರ ಹಿನ್ನೆಲೆಯ ನೋಡು ಹೋಗಿ, ಸುಮ್ಮನೆ ಚೀರಾಡದಿರು ರೇಗಿ. ದ್ರೌಪದಿ ಹುಟ್ಟಿನಲ್ಲಿ ಬೆಂಕಿಯ ಮಗಳು, ಸಿಡಿಲಿನೆದ ಮುಗುಳು ಈಗವಳು.
ನಿನ್ನ ನೆತ್ತರದಿಂದ ನಿನ್ನ ಹಣೆ ಬರಹವ ಬದಲಿಸಿ ಬರೆಯುವಳು ರಕ್ತಾಕ್ಷರದಲ್ಲಿ. ಕೃಷ್ಣ, ದುರ್ಯೋಧನನ ದೀರ್ಘ ನಿದ್ರೆಯಲ್ಲಿ ದ್ವಾಪರದ ಕಡೆಯ ದಿನಗಳಲ್ಲಿ ನಾನು ನಿರ್ಮಿಸಿರುವ ರಕ್ತ ರಾತ್ರಿಯಲ್ಲಿ ತರಂಗ ತರಂಗವಾಗಿ ಹಬ್ಬಿ ಮುಸುಗಿ ಭೋರಿಡುವ ಸಮುದ್ರದ ಭೋಂಕಾರದಲ್ಲಿ ಮೊಳಗಿಹುದೆನ್ನೆಯ ವೀರವಾಣಿ. ಅದಕ್ಕೆ ಅದರಿದುದು ಭಾರತ ಶೈಲ ಶ್ರೇಣಿ. ಅದಕ್ಕೇನು ಉತ್ತರ ಕೊಡಬಲ್ಲಳು ಈ ಫಡಿಬೇಣಿ? ಗುರುಪುತ್ರ, ದ್ರೌಪದಿ ಕುರುಕುಲ ಕಾಳರಾತ್ರಿ, ಹುಟ್ಟಿನಲ್ಲಿ ಬೆಂಕಿಯ ಮಗಳು. ಗರತಿಯ ಗುಡುಗಿಗೆ ಬೆಟ್ಟಗಳುದುರಿ, ದಿಗ್ಭಿತ್ತಿಗಳು ಬೆದರಿ, ಪ್ರಳಯ ರುದ್ರನ ಜಯಡಿಂಡಿಮವೇ ಹೆದರಿ ಹಿಂಜರಿಯುವಾಗ ನರನು ವಿಸ್ತರಿಸಿ ನಿಲ್ವನೆ ನಾರಿಯ ಮಾರಿಯ ರೂಪದೆದುರಿನಲ್ಲಿ. ದ್ರೌಪದಿ ಅಣ್ಣ, ತಡ ಮಾಡದೆ ಹಾರಿಸು ಇವನ ಹಣೆಯ ಮಣಿಯ. ಎಲ ಎಲವೋ ಅಶ್ವತ್ಥಾಮ. ಹಾರಿ ಹೋದುದೆ ಹಣೆಯ ಮಣಿ. ಓ, ಒಡಲ ಕಡಲೊಳೆದ್ದಿತು ಬಡಪಾನಳ, ಬೆಂದು ಬೆಂಗಳಿಯಂತಾಯ್ತು, ಹೂವು ಹಾವೆಂತಾಯ್ತು. ಹರದೆ ದ್ರೌಪದಿ ಹರನಿಟ್ಟ ಮಣಿಯನ್ನು ಹಾರಿಸಿದಳೆಂತೋ. ಶಿವ ಶಿವ. ಹರನಿಟ್ಟ ಮಣಿಯು ಹಾರಿದುದು ದ್ರೌಪದಿಯ ಬಾಣಕ್ಕೆ. ಗರತಿಯ ಕರುಳ ಕೊರೆಯದಿರೆಂದು ಹರಪೇಳದ ಮಾತನು ನೀನು ಮರೆತುದಕ್ಕೆ. ನಿನ್ನನ್ನಾವರಿಸಿಕೊಂಡಿದೆ ನಿವಾರಣೆಯಾಗದಂತಹ ನೋವು ಚಿರಂಜೀವಿ. ಚಿರಂಜೀವಿ ಜೀವೇ ಸಾವಿನಗೆ ನೋವಿನೊಳು ನರಳುವಂತೆ ಮಾಡಿದೆಯಾ ಕೃಷ್ಣ ಮುರಾರೇ. ನೇಸರ ನಿರುವಲ್ಲಿ ಪರ್ಯಂತ, ನೇಸರ ನಿರುವಲ್ಲಿ ಪರ್ಯಂತ. ಇನ್ನೆಂದೆನ್ನ ಮನಕ್ಕೆ ಶಾಂತಿ, ಇನ್ನೆಂದೆನ್ನ ಮನಕ್ಕೆ ಶಾಂತಿ. ಓ ಚಾಪಗಮಾಚಾರ್ಯ ಪುತ್ರ, ಮುಂದೆ ಪ್ರಾರಂಭವಾಗುವ ಕಲಿಯುಗದಲ್ಲಿ ಯಾವುದೇ ಜಾಗದಲ್ಲಿ, ಯಾವುದೇ ಸ್ಥಾನದಲ್ಲಿ ಭಾರತದ ಕಥಾ ಕೀರ್ತನ ನಾಟಕಾದಿಗಳು ಜರುಗುವಲ್ಲಿ, ಅಲ್ಲಿ ಸಾಕ್ಷೀಭೂತನಾಗಿ ರಸನಿಂಟಿದಲ್ಲಿ, ಅಲ್ಲಿ ನಿನ್ನ ಮನಕ್ಕೆ ಶಾಂತಿ. ಓ ಕೃಷ್ಣ ಮುರಾರೇ, ಪಕ್ಷಿಗಮನನಾದ ನಿನ್ನನ್ನೇ ತನ್ನ ಭಕ್ತಿ ಸೂತ್ರದಿಂದ ಕಟ್ಟಿದ ದ್ರೌಪದಿಯೇ ಧನ್ಯಾತ್ಮಳು, ದ್ರೌಪದಿಯೇ ಧನ್ಯಾತ್ಮಳು. ಕಥಿಸು ಕೃಷ್ಣ ಮುರಾರೇ, ವಿಶ್ವದ ವ್ಯಕ್ತಿ ಚಿತ್ರ ಫಲಕದೋಳ್ ನನ್ನದೆಂತಹ ಚಿತ್ರ, ನನ್ನದೆಂತಹ ಚಿತ್ರ. ಗುರುಪುತ್ರ, ಮನುಷ್ಯತ್ವ ಮೀರಿದ ಅಮರ ಚಾರಿತ್ರದ ಚಿತ್ರ, ಅಮರ ಚಾರಿತ್ರದ ಚಿತ್ರ. ತೆರಳು ಗುರುಪುತ್ರ, ತೆರಳು. ಕೃಷ್ಣ, ಮುಂಬರುವ ಯುಗದಲ್ಲಿ ನಾನು ಆತ್ಮಜ್ಯೋತಿಯಾಗಿ ಬೆಳಗುವೆನೆ, ನಾನು ಆತ್ಮಜ್ಯೋತಿಯಾಗಿ ಬೆಳಗುವೆನೆ. ಖಂಡಿತವಾಗಿ ಬೆಳಗುವೆ ನೀನು ಆತ್ಮಜ್ಯೋತಿಯಾಗಿ. ಸತ್ಯವಾಗಿಯೂ ನಾನು ಆತ್ಮಜ್ಯೋತಿಯಾಗಿ ಬೆಳಗುವೆನೆ. ನನ್ನ ಮಾತು ಸತ್ಯ ಅಶ್ವತ್ಥಾಮ. ಆತ್ಮಜ್ಯೋತಿಯಾಗಿ ಬೆಳಗುವೆ, ಆತ್ಮಜ್ಯೋತಿಯಾಗಿ ಬೆಳಗುವೆ. ಧನ್ಯ ಕೃಷ್ಣ, ಶಾಂತಿ ರಸ್ತೆ. ಧನ್ಯ ಕೃಷ್ಣ, ಧನ್ಯ. ಶಾಂತಿ ರಸ್ತೆ. ನಾನು ಆತ್ಮಜ್ಯೋತಿ, ನಾನು ಆತ್ಮಜ್ಯೋತಿ. ದುರ್ಯೋಧನ, ನಿಜ ಸಾರ್ವಭೌಮ ನೀನೆನಗೆ. ಮುಂಬರುವ ಯುಗದಲ್ಲಿ ನಿನ್ನ ಜೀವನ ಚಿತ್ರವನ್ನು ಚಿತ್ರಿಸಲಿರುವ ಕವಿಗಳಿಗೆ ಕಾಲ ಕಾಲಕ್ಕೆ ಕಾಣಿಸಿಕೊಂಡು ಕಥಿಸುವೆ ನಿನ್ನ ಸಚ್ಚರಿತೆಯ ಚಿತ್ರ. ಚಂದ್ರ ಸೂರ್ಯನಿರುವ ಪರ್ಯಂತ, ಚಂದ್ರ ಸೂರ್ಯನಿರುವ ಪರ್ಯಂತ, ಚಂದ್ರ ಸೂರ್ಯನಿರುವ ಪರ್ಯಂತ, ಚಂದ್ರ ಸೂರ್ಯನಿರುವ ಪರ್ಯಂತ, ಚಂದ್ರ ಸೂರ್ಯನಿರುವ ಪರ್ಯಂತ. ಲಭತೆ
ज्ञानं लभात्वपरा शान्तिं अचिरेणाधिगच्छति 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 ಜಯ ಮಂಗಳವು ನಿನಗೆ ಜಲ ಜನಾಭನಿಗೆ ಜಯ ಮಂಗಳವು ನಿನಗೆ ಜಲ ಜನಾಭನಿಗೆ ಜಯ ಮಂಗಳವು ನಿನಗೆ ಸರ್ವೇಶ್ವರ ಜಯ ಮಂಗಳಂ ಜಯ ಮಂಗಳಂ ಜಯ ಮಂಗಳಂ